ಹಾಯ್ ಮಂಜು. ಹಾಯ್. ಮತ್ತೆ ಆರಾಮ? ಹಾ. ಇವರು ನನ್ನ ಫ್ರೆಂಡು ಸಂತೋಷ್ ಹಾಯ್. ಅಂತ. ಓ ಹಾಯ್. ಹಲೋ. ಇವರು ಮಂಜು ನಾಯಕ್ ಅಂತ. ನಾಯಕ? ಹಾ, ಅಂಕೋಲದವರು, ನಾಡವರು. ನಾಡವರ? ಹೌದು, ನಾಡವರು. ನಾಡವರು ಎಂದರೆ ಮೂಲತಃ ಕರಾವಳಿಯವರಾಗಿದ್ದರೂ ಈಗ ವಿಶ್ವದೆಲ್ಲೆಡೆ ನೆಲೆಸಿದ್ದಾರೆ. ಅತ್ಯಂತ ಧೈರ್ಯವಂತರು ಹಾಗೂ ಸ್ವಾಭಿಮಾನಿಗಳು. ನಾಡವರ ವಿಶೇಷವೆಂದರೆ ನಾಡವರ ಶೈಲಿಯ ಮನೆಯಲ್ಲೇ ತಯಾರಿಸುವ ಸಾಂಪ್ರದಾಯಿಕ ತಿನಿಸುಗಳಾದ ದೋಸೆ, ಹುರಿಯಕ್ಕಿ ಉಂಡಿ, ಸುಳಿ ರೊಟ್ಟಿ, ಹಾಲಡಿಗೆ ರೊಟ್ಟಿ, ಬಂಗಡೆ ಫ್ರೈ, ಊರ್ಕೋಳಿ ಆಸಿ, ಪೊಟ್ಟಿ ರೊಟ್ಟಿ, ಕಲ್ಗನ್ ಪುಡಿ, ಅಪ್ಪೆ ಮಿಡಿ ಉಪ್ಪಿನಕಾಯಿ, ಕುರಿಸಿದ ಶೇಂಗಾ ಇವೆಲ್ಲವನ್ನ ನೋಡಿದರೆ ಬಾಯಲ್ಲಿ ನೀರೂರುತ್ತದೆ. ಇದಲ್ಲದೆ ಊರಲ್ಲಿಯೇ ಸಿಗುವ ಹಲಸಿನ ಹಣ್ಣು, ಕಡ್ಲಹಣ್ಣು, ಮುರ್ಲಹಣ್ಣಿನ ಕೋಕಂ, ಮಾವಿನ ಹಣ್ಣು ಹಾಗೂ ಜುಮ್ಮನ ಕರಿಯ ಹೆಸರು ಕೇಳಿದರೆ ಮೈಮರೆಯುತ್ತೇವೆ. ನಾಡವರು ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ನಾಡವರ ಹಿರಿಯರು ಹಾಗೂ ಪೂರ್ವಜರು ಯಾವುದೇ ಆಳುಗಳ ಸಹಾಯವಿಲ್ಲದೆ ಎಲ್ಲಾ ಕೆಲಸಗಳನ್ನೂ ತಾವೇ ಮಾಡಿಕೊಂಡು ಬಂದವರು. ಗಟ್ಟಿ ಮುಟ್ಟಾದ ಮೈಕಟ್ಟಿನವರು. ಗದ್ದೆ ಹೂಡಿದ್ದಾರೆ, ಮಣ್ಣು ಅಗೆದಿದ್ದಾರೆ, ಕಬ್ಬಿನ ಗಾಣ ಹಾಕಿ ಬೆಲ್ಲ ತೆಗೆದಿದ್ದಾರೆ. ಕೋಳಿ ಸಾಕುತ್ತಿದ್ದರು, ಹಸುಗಳನ್ನ ಸಾಕಿ ಹಾಲು ಮಾರಿ ಜೀವನ ನಡೆಸುತ್ತಿದ್ದರು. ಕಲ್ಲಿನಿಂದ ಅರೆದ ಆ ಮಸಾಲೆ ತಿಂದರೆ ಆಹಾ, ಅದೆಂಥ ರುಚಿ! ಬೀಸು ಕಲ್ಲಿನಲ್ಲಿ ಅಕ್ಕಿಯನ್ನು ಬೀಸುವಾಗಿನ ಜನಪದ ಹಾಡಿನ ಸೊಗಸೇ ಬೇರೆ. ಗಡಗಡಿ, ಪಿಕಾಸಿ, ಕುಠಾರಿ, ಹಲಗತ್ತಿ, ಮೊರ, ತುಟ್ಟಿನ ಮುಟ್ಟಿ, ನಾಣಗಿ ಇವೆಲ್ಲ ನಾಡವರ ಹತಾರಗಳು. ಕುತ್ರಿ ಬಡೆದು ಆ ಭತ್ತದಿಂದ ಅಕ್ಕಿ ಮಾಡಿ ಉಣಬಡಿಸುತ್ತಿದ್ದರು. ನಂತರದ ದಿನಗಳಲ್ಲಿ ಅದೆಷ್ಟೋ ನಾಡವರು ಶಿಕ್ಷಕರಾಗಿ ಕೋಟಿ ಕೋಟಿ ಜನರಿಗೆ ದಾರಿದೀಪವಾಗಿದ್ದಾರೆ. ಅದೇ ಶಿಕ್ಷಕರ ಮತ್ತು ರೈತರ ಮಕ್ಕಳು ಇವತ್ತು ಉನ್ನತ ವ್ಯಾಸಂಗ ಮಾಡಿ ದೊಡ್ಡ ದೊಡ್ಡ ಸರ್ಕಾರಿ ಹುದ್ದೆಗಳನ್ನು ನಿರ್ವಹಿಸಿದ್ದಾರೆ ಹಾಗೂ ನಿರ್ವಹಿಸುತ್ತಿದ್ದಾರೆ. ಬರಬರುತ್ತಾ ಉದ್ಯಮಗಳನ್ನು ಸ್ಥಾಪಿಸಿ ಹೆಸರುವಾಸಿಯಾಗುತ್ತಿದ್ದಾರೆ. ರಾಜಕೀಯದಲ್ಲೂ ಪ್ರವರ್ಧಮಾನಕ್ಕೆ ಬರುತ್ತಿದ್ದಾರೆ. ಕಲೆ ಹಾಗೂ ಚಿತ್ರರಂಗಗಳಲ್ಲೂ ಎಂಟ್ರಿ ಕೊಟ್ಟು ಸ್ಟಾರ್ಗಳಾಗುವ ಮುನ್ಸೂಚನೆ ಕೊಡುತ್ತಿದ್ದಾರೆ. ಕ್ರೀಡಾ ಕ್ಷೇತ್ರದಲ್ಲಿಯೂ ಹೆಸರು ಗಳಿಸುತ್ತಿದ್ದಾರೆ. ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದಾರೆ. ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ನಾಡವರು ಯಾವುದರಲ್ಲೂ ಯಾವ ರಂಗದಲ್ಲೂ ಕಡಿಮೆ ಎನಿಸಿಕೊಂಡಿಲ್ಲ. ಇದೇ ನಾಡವರ ಧೈರ್ಯ, ಸ್ಥೈರ್ಯ ಹಾಗೂ ಸ್ವಾಭಿಮಾನದ ಸಂಕೇತ. ಇಷ್ಟೊಂದು ಹುದ್ದೆ ಸ್ಥಾನಗಳನ್ನು ಹೊಂದಿದ್ದರೂ ಸಹ ನಾವು ನಮ್ಮವರನ್ನು ಮರೆತಿಲ್ಲ, ಮರೆಯುವುದಿಲ್ಲ. ನಮ್ಮ ಸಾಂಪ್ರದಾಯಿಕ ಅಡುಗೆಗಳು, ಆಟ, ಓಟ ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಭಾಷೆಯನ್ನು ಮರೆತಿಲ್ಲ, ಮರೆಯುವುದಿಲ್ಲ. ಹೀಗೆಯೇ ಕೂಡಿ ಬೆಳೆದು ನಮ್ಮವರನ್ನು ಬೆಳೆಸಿ ಮುನ್ನಡೆಯೋಣ. ಆಗಾಗ ಸೇರೋಣ, ಆಡಿ ಕುಣಿಯೋಣ, ಆನಂದಿಸಿ ಸಂಭ್ರಮಿಸೋಣ, ಇತರರನ್ನೂ ಮೇಲೆತ್ತೋಣ. ನಾವೇ ನಾಡವರು, ನಾಡ ಕಟ್ಟುವವರು.